ಸನಾತನತಮಃ ಕಪಿಲಃ ಕಪಿರವ್ಯಯಃ ಸ್ವಸ್ತಿದಃ ಸ್ವಸ್ತಿಕೃತ್ ಸ್ವಸ್ತಿ ಸ್ವಸ್ತಿ ಭುಕ್ ಸ್ವಸ್ತಿ ದಕ್ಷಿಣಃ. ನಮಗೆ ಒಳ್ಳೆಯದಾಗಲಿ, ಮಕ್ಕಳಿಗೆ ಒಳ್ಳೆಯದಾಗಲಿ, ತಂದೆ ತಾಯಿಯರಿಗೆ, ಸೋದರ ಸೋದರಿಯರಿಗೆ ಒಳ್ಳೆಯದಾಗಲಿ, ಬಂಧು ಮಿತ್ರರಿಗೆ, ನಮ್ಮ ಸಮುದಾಯಕ್ಕೆಲ್ಲ ಒಳ್ಳೆಯದಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸದಾಕಾಲ ಮಂಗಳಕರ ಕಾರ್ಯ ನಡೆಯುತ್ತಿರಲಿ, ಒಳ್ಳೆಯ ವಿಷಯಗಳು ಕಿವಿಗೆ ಬೀಳುತ್ತಿರಲಿ, ಸುಂದರ ಹಾಗೂ ಸಂತೋಷ ಕೊಡುವ ವಸ್ತುಗಳು, ದೃಶ್ಯಗಳು ಸದಾ ಕಣ್ಣಿಗೆ ಕಾಣುತ್ತಿರಲಿ, ಬದುಕೆಲ್ಲ ಮಂಗಳಮಯವಾಗಲಿ ಎಂಬ ಆಸೆ ಆಕಾಂಕ್ಷೆ ಇರುವವರು ಹೇಳಿಕೊಳ್ಳಬೇಕಾದ ಶ್ಲೋಕ ಇದು. ಹಾಗೆಯೇ ನಾವು ಹಾಕಿಕೊಂಡ ಯೋಜನೆಗಳು, ಪ್ರಾರಂಭಿಸಿದ ಕೆಲಸ ಕಾರ್ಯಗಳು ನಿಗದಿತ ಅವಧಿಯಲ್ಲಿ ಲಾಭದಾಯಕವಾಗಿ ಹಾಗೂ ಯಶಸ್ವಿಯಾಗಿ ಪೂರೈಸಲು ಈ ಶ್ಲೋಕವನ್ನು ಪ್ರಾರ್ಥಿಸಬೇಕು. ಇದನ್ನು ಪ್ರತಿನಿತ್ಯ 11 ಬಾರಿ ಪಾರಾಯಣ ಮಾಡಬೇಕು. ಅವಕಾಶ ದೊರೆತಾಗಲೆಲ್ಲ ಹೇಳಿಕೊಳ್ಳುತ್ತಿದ್ದರೆ ಹೆಚ್ಚಿನ ಅನುಗ್ರಹವಾಗುತ್ತೆ. ನಾವು ಮಾಡುವ ಯಾವ ಪ್ರಯತ್ನಗಳು ಕೈಗೂಡದೆ ಹೋದಾಗ ಸರ್ವಸಿದ್ಧಿ ಮಂತ್ರವಾದ ವಿಷ್ಣು ಸಹಸ್ರನಾಮ ರಾಮಬಾಣದಂತೆ ಆ ಸಮಸ್ಯೆಗಳನ್ನು ನಿವಾರಿಸುತ್ತದೆ. ದುಃಖ ದುಗುಡಗಳನ್ನು ಪರಿಹಾರ ಮಾಡಿ ಬದುಕಿಗೆ ಮತ್ತೆ ಸಂಭ್ರಮವನ್ನು ದೊರಕಿಸಿಕೊಡುತ್ತದೆ.